ಎಲ್ಲರಿಗೂ ಕನ್ನಡ ಜ್ಞಾನ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. 4ನೇ ತರಗತಿಯ ಪ್ರಥಮ ಭಾಷೆ ಸವಿಗನ್ನಡ ಭಾಗ 2 ಪಠ್ಯಪುಸ್ತಕದಲ್ಲಿರುವ ಪಾಠ 10 ಸರ್ವಜ್ಞನ ತ್ರಿಪದಿಗಳು ಎನ್ನುವ ಪದ್ಯವನ್ನು ಓದುವ ರೀತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಸರ್ವಜ್ಞನ ತ್ರಿಪದಿಗಳು ಈ ಪದ್ಯವನ್ನು ಬರೆದಿರುವವರು ಸರ್ವಜ್ಞ ಎನ್ನುವಂತಹ ಕವಿ. ಸರ್ವಜ್ಞ ಪದ್ಯದಲ್ಲಿ 6 ಪದ್ಯ ಸಾಲುಗಳಿದ್ದು, ಮೊದಲನೆಯ ಪದ್ಯ: ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಎರಡನೆಯ ಪ್ಯಾರಾಗ್ರಾಫ್: ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಮೂರನೇ ಪದ್ಯದ ಸಾಲು: ಜಾತಿಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ. ನಾಲ್ಕನೇ ಪದ್ಯದ ಸಾಲು: ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ, ಆಗಲೇ ಕರೆದು ಕೊಡುವನ ಧರ್ಮ ಹೊನ್ನಾಗದೇ ಬಿಡದು ಸರ್ವಜ್ಞ. ಐದನೇ ಪದ್ಯದ ಸಾಲು: ನಡೆವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು, ಸುಡುವಾಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದ್ದು ಸರ್ವಜ್ಞ. ಆರನೇ ಪದ್ಯದ ಸಾಲು: ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ ಪಾಪವೆಲ್ಲಿಹುದು ಸರ್ವಜ್ಞ. ಇದಿಷ್ಟು ಸರ್ವಜ್ಞನ ತ್ರಿಪದಿಗಳು ಪದ್ಯವನ್ನು ಓದುವ ರೀತಿಯನ್ನು ಇಲ್ಲಿ ತೋರಿಸಲಾಗಿದೆ. ಇನ್ನು ಮುಂದಿನ ವಿಡಿಯೋನಲ್ಲಿ ಸರ್ವಜ್ಞನ ಪದ್ಯದ ಪ್ರತಿಯೊಂದು ಪದ್ಯದ ಸಾಲಿನ ವಿವರಣೆಯನ್ನು ಹಾಗೂ ಈ ಪಾಠಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹಾಕಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.